ಕೂತ್ಕೋ. ಮೇಲೆ ಕೂತ್ಕೊಳ್ಳೋ. ಪರವಾಗಿಲ್ಲ ಮಾವ. ಕೂತ್ಕೊಳ್ಳೋ. ಈ ಮನೇಲಿ ಮೇಲ್ ಕೂರೋ ಅಧಿಕಾರ ನಿನ್ಗಲ್ದೆ ಇನ್ಯಾರಿಗೋ. ಕೂತ್ಕೋ. ಇದ್ರೆ ಇಂಥ ಮಕ್ಳು ಇರ್ಬೇಕು ವೀರಭದ್ರಯ್ಯನವ್ರೆ. ಇಂಥವನು ಮನೆ ಅಳಿಯ ಆದ್ರೆ ಮಗ ಇದ್ದಂಗೆನೆ ಅಲ್ವಾ? ಅದು ನಿಜಾನೇ ಬಿಡಿ. ಆದ್ರೂ ಮೊದಲು ನನ್ನ ತಂಗಿರ ಮದುವೆ ಆಗದೆ ನಾನೇ ಮದುವೆ ಆಗಕ್ಕಾಯ್ತದೆ ಮಾವ. ಹೊಸಿ ಬಂದೆ. ಬರ್ಬೇಕು ಅಂದ್ರು ಮ್ಯಾಕ್ ಕುತ್ಕೋಬೇಕು. ಇನ್ ಮುಂದೆ ಅಧಿಕಾರ ತಮ್ಮದೆಯ ಅಲ್ವೇನ್ಲ? ಮಾವ ಇದ್ದಾರೆ ಬಾಳ. ಅಣ್ಣೋ, ದೇವಸ್ಥಾನದಲ್ಲಿ ಮಲ್ಲಿಗೆ ಹೂ ಸಿಕ್ಕದಾಗ್ಲೇ ನೀನ್ ಈ ಮನೆ ಅಳಿಯ ಆಗೋದೆ ಕಣನು. ಅಪ್ಪ ಸುಮ್ಕಿರ್ರೋ. ನಂಗೆ ಇಲ್ಲಿ ನಡೀತಿರೋದು ನೋಡ್ತಾ ಇದ್ರೆ ಕೈ ಕಾಲೆಲ್ಲ ತಣ್ಣಗೈತೈತೆ. ಈಗೇನೋ ಸುಮ್ಕೈತೀವಿ, ಇನ್ಮೇಲೆ ಪಾರ್ವತಿ ಅದಕ್ಕೇನೆ ಮಾತಾಡ್ತಾರೆ ಅಲ್ವೇನ್ಲ? ಹಾ, ಉನ್ಕಿತ ಪಾರು ಜೊತೆ ಮಾತಾಡ್ಬೇಕಿತ್ತು. ಅಯ್ಯೋ, ಇದನ್ ಮುಂಚೆನೆ ಹೇಳೋದಲ್ವಾ? ನಾಚಿಕೆ ನೋಡು. ಅಂತ ಕೇಳ್ಕೊಂಡು ನಿನ್ ತಾವ್ ಮಾತಾಡಕ್ ಹೇಳ್ತೀನಿ ಬಿಡು. ಏ ಬೇಡ ಬೇಡ, ನೀವು ಒಳಿಕೋಗಿ ಅತ್ತೇನ್ ಕೇಳ್ಕೊಂಡು ಏನ್ ಕೆಲ್ಸ ಐತೆ ನೋಡ್ರಿ, ಹೋಗ್ರಿ. ಆಯ್ತು, ಹೋಗಿ ಹೋಗಿ. ಇಟ್ಕೋ. ಸೂಪರ್ ಆಗಿ ಕಾಣ್ತಿದ್ಯಾ. ಸ್ವಲ್ಪ ತಿರ್ರ, ಬತ್ತೀನಿ. ಅದು ಅವಸರದಲ್ಲಿ ಉಂಗ್ರನ ಅಳ್ತೆ ನೋಡದೆ ತಂದ್ಬಿಟ್ಟಿದೀವಿ. ಸೈಜು ಸರಿಯಾಗುತ್ತೋ ಇಲ್ವೋ ಅಂತ ನೋಡ್ಬೇಕಿತ್ತು ಕಣ ಶಿವ. ಹರ್ಷೋ ಕೊಡಿಲಿ. ಹಾಕೊಂಡು ನೋಡು. ಚಂದಾಗೈತೆ ಮಾವ. ಹೊಸಿ ದೊಡ್ಡ ಅಳತೆ ಆಗದೆ. ಪರವಾಗಿಲ್ಲ, ನಾಲ್ಕಳೆ ದಾರ ಸುತ್ಕೊಂಡ್ರೆ ಸರಿ ಹೋಯ್ತದೆ. ಪರವಾಗಿಲ್ಲಪ್ಪ, ನಮ್ಮ ಭಾವ ಎಲ್ಲಾದ್ರೂ ಅಡ್ಜಸ್ಟ್ ಮಾಡ್ಕೊತಾನೆ ಅಲ್ವಾ? ಮತ್ತೆ ಚಿಕ್ಕನ್ನಿಂದಲೂ ನೋಡ್ಕೊಂಡು ಬಂದಿದ್ದೀನಿ ನಮ್ಮ ಶಿವನ. ಕಷ್ಟ ಆದರೂ ಅಡ್ಜಸ್ಟ್ ಮಾಡ್ಕೋತಾನೆ, ಸಂಕಟ ಆದರೂ ಅಡ್ಜಸ್ಟ್ ಮಾಡ್ಕೋತಾನೆ, ಅವಮಾನ ಆದರೂ ಅಡ್ಜಸ್ಟ್ ಮಾಡ್ಕೋತಾನೆ. ಅದಕ್ಕೆ ಅಲ್ವಾ ಈ ವಯಸ್ಸಿಗೆ 4 ಜನ ತಂಗಿದ ಜವಾಬ್ದಾರಿ ಹೊತ್ಕೊಂಡು ಎಷ್ಟು ಬೆಳೆದಿರೋದು. ದಣಿ, ಗಂಡಿನ ಕಡೆಯವ್ರು ಬಂದರು. ಶಿವ, ಉಂಗುರ ಕೊಡು. ಇವತ್ತು ಪಾರ್ವತಿ ನಿಶ್ಚಿತಾರ್ಥ, ಹುಡುಗನ ಕಡೆಯವ್ರು ಬಂದವ್ರೆ, ಉಂಗುರ ಬಿಚ್ಕೊಡು. ಏನು ಹಂಗೆ ನೋಡ್ತಿದೀಯಾ? ಕೊಡು ಉಂಗ್ರನ. ಬೇಗ ಬಿಚ್ಕೊಡೋ ಶಿವು, ಗಂಡಿನ ಕಡೆಯವ್ರು ಬಂದ್ಬಿಡ್ತಾರೆ. ಇರಪ್ಪಯ್ಯ. ಏ ಶಿವು, ಕೊಡು ಶಿವು. ಏ ಶಿವು, ಏನು ಯೋಚನೆ ಮಾಡ್ತಿದೀಯಾ? ಅಳಿಯಂದು ಬಂದ್ಬಿಡ್ತಾರೆ. ನೀನಲ್ದೆ ಅವ್ರನ್ನ ಇನ್ಯಾರು ಸ್ವಾಗತ ಮಾಡೋಕ್ಕಾಗುತ್ತೆ? ಎದ್ದಡಿ. ಏನು ಎದೆ ಉಬ್ಬಿಸ್ಕೊಂಡು ಬರ್ತಾ ಇದೀಯ? ಸ್ವಲ್ಪ ತಲೆ ತಗ್ಗಿಸ್ಕೊಂಡು ಕೊಡು.
ಕೆಲಸದಲ್ಲಿ ಭಯ ಭಕ್ತಿ ಇರಬೇಕು. ಅದು ನಿನ್ನ ಮುಖದಲ್ಲಿ ಕಾಣಿಸ್ತಿಲ್ಲ ಕಲ. ನೀ ನಮ್ಮ ಮನೆ ಹಾಕಿದ್ದಿದ್ರೆ ಒಡೆದು ಓಡಿಸ್ಬಿಟ್ಟಿರುವೆ. ನಾನಿನ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಕನ್ನಡಕ ತೆಗೆದು ಓಡಾಡು. ಎಡವೆ ಬಿದ್ದರೆ ಎತ್ತೋದಕ್ಕೂ ಯಾರೂ ಇರೋದಿಲ್ಲ. ಕೆಲಸದವ್ರಿಗೆ ಮೈ ಕೈಯೆಲ್ಲ ಕಣ್ಣಾಗಿರ್ಬೇಕು. ಕೆಲಸ ಮಾಡುವಾಗ ಕೈ ಕಾಲು ತಾಗದೇ ಇರಂಗೆ ನೋಡ್ಕೋಬೇಕು. ಪ್ರತಿ ಸಾರಿನೂ ನನ್ನ ಎಂಡ್ರಾಗೋಳೆ ಬಂದು ಕಾಪಾಡೋಕ್ಕಿಲ್ಲ. ಈ ಸಾರಿ ಬರ್ತೀನಿ ಅಂದರು ನಾ ಬಿಡೋಕ್ಕಿಲ್ಲ.